ನೀವು ಇಲ್ಲ ನಿಮ್ಮ ಪಾರ್ಟ್ನರು ಗೊರಕೆ ಹೊಡಿತಿದ್ರೆ ಅದು ಒಬ್ಬರಿಂದೊಬ್ಬರಿಗೆ ನ್ಯೂಸೆನ್ಸ್ ಅಂತ ನಿಮ್ಗೆ ಗೊತ್ತು. ಆದರೆ ಈ ಗೊರಕೆ ನಿಮ್ಮ ಆರೋಗ್ಯನ ಹಾಳು ಮಾಡುತ್ತೆ ಅಂದರೆ ನೀವು ನಂಬ್ತೀರಾ? ಗೊರಕೆ ಮೋಸ್ಟ್ ಆಫ್ ದ ಟೈಮ್ ಭಾಳ ಹಾರ್ಮ್ಲೆಸ್ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಈ ಗೊರಕೆ ಅನ್ನೋಂಥದ್ದು ನಮ್ಮ ಅಂಡರ್ಲೈಯಿಂಗ್ ಸೀರಿಯಸ್ ಹೆಲ್ತ್ ಇಶ್ಯೂಸ್ನ ತೋರಿಸ್ತಾ ಇರುತ್ತೆ. ಗೊರಕೆ ಹೊಡೆಯೋದ್ರಿಂದ ನಿದ್ರೆ ಏನಿದೆ ಅದು ಏರ್ಪೇರ್ ಆಗುತ್ತೆ. ನಿದ್ರೆ ಏರ್ಪೇರ್ ಆಗೋದ್ರಿಂದ ಸುಸ್ತಾಗ್ತಾ ಇರುತ್ತೆ, ಅತಿಯಾಗಿ ಇರಿಟೇಬಿಲಿಟಿ ಇರುತ್ತೆ, ಮತ್ತು ಹಗಲೊತ್ತು ತೂಕೊಡಿಸೋದ್ರಿಂದ ಕೆಲವೊಂದು ಸಲ ಮೋಟ್ರ್ ವೆಹಿಕಲ್ ಆಕ್ಸಿಡೆಂಟ್ಸ್ ಕೂಡ ಆಗುವಂಥ ಚಾನ್ಸ್ ಇರುತ್ತೆ. ಸೊ ಈ ಗೊರಕೆ ಹೊಡೆದಾಗ ಶರೀರಕ್ಕೆ ಆಕ್ಸಿಜನ್ ಸಪ್ಲೈ ಆಗೋದಿಲ್ಲ. ಇದರಿಂದ ನಮ್ಮ ಹಾರ್ಟ್ ಆಗಿರ್ಬೋದು ಮತ್ತು ಬೇರೆ ವೈಟಲ್ ಆರ್ಗನ್ಸ್ ಏನಿರುತ್ತೆ ಅದಕ್ಕೆಲ್ಲ ಬ್ಲಡ್ ಸಪ್ಲೈ ಆಗೋದಿಲ್ಲ. ಅದರಿಂದ ಅದಕ್ಕೆ ತೊಂದರೆ ಆಗುವಂಥ ಚಾನ್ಸ್ ಇರುತ್ತೆ. ಆದರೆ ನಿಮಗೆ ಗೊತ್ತಾ, ಗೊರಕೆ ಹೊಡೆಯೋದು ಮೋಸ್ಟ್ ಕಾಮನ್ ಆಗಿ ಸಿಗುವಂಥ ಒಂದು ನಿದ್ದೆಯ ಪ್ರಾಬ್ಲಮ್ ಇದೆ. ಅದನ್ನು ನಾವು ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಎಪ್ನಿಯಾ ಅಂತ ಹೇಳ್ತೀವಿ. ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಎಪ್ನಿಯಾ ಅಂತ ಹೇಳಿದ್ರೆ ನಾವು ಉಸಿರಾಡುವಾಗ ಗೊರಕೆಯಿಂದಾಗಿ ನಮ್ಮ ಉಸಿರಾಟ ಟ್ಯೂಬ್ ನ್ಯಾರೋ ಆಗಿ ಬ್ರೈನಿಗೆ ಆಕ್ಸಿಜನ್ ತಲುಪೋದಿಲ್ಲ. ಅದರಿಂದ ಹಾರ್ಟ್ ಸಮಸ್ಯೆ ಬರ್ಬೋದು, ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸ್ ಇರುತ್ತೆ. ಎರಡನೇದು ಬ್ರೈನ್ ಸಮಸ್ಯೆ ಆದಾಗ ಯಾರಿಗಾದ್ರೂ ಸ್ಟ್ರೋಕ್ ಆಗೋ ಚಾನ್ಸ್ ಇರುತ್ತೆ. ಮತ್ತು ಶರೀರದ ಎಲ್ಲ ಅಂಗಗಳಿಗೆ ಆಕ್ಸಿಜನ್ ಕಡಿಮೆ ಆಗೋದ್ರಿಂದ ಸಮಸ್ಯೆ ಬರೋ ಚಾನ್ಸ್ ಇರುತ್ತೆ. ನೀವೇನಾದರೂ ರೆಗ್ಯುಲರ್ ಆಗಿ ಜಾಸ್ತಿ ಗೊರಕೆ ಹೊಡಿತಾ ಇದ್ರೆ, ಇಲ್ಲ ನಿಮ್ಮ ಪಾರ್ಟ್ನರ್ ಅಬ್ಸರ್ವ್ ಮಾಡಿದಾಗ ನಿಮಗೆ ನಿದ್ದೆಯಿಂದ ಎಚ್ಚರ ಆಗಿ ಅದು ನಿಮಗೆ ನೆನಪಿಲ್ಲದೆ ಇದ್ದರೆ, ಹಗಲೊತ್ತು ಜಾಸ್ತಿ ನಿದ್ದೆ ಬರ್ತಾ ಇದ್ರೆ ದಯವಿಟ್ಟು ನಿಮ್ಮನ್ನ ಡಾಕ್ಟರ್ನ ಕಂಡು ಸಲಹೆ ತಗೊಳ್ಳಿ. ಮತ್ತು ಆಬ್ಸ್ಟ್ರಕ್ಟಿವ್ ಸ್ಲೀಪ್ ಎಪ್ನಿಯಾಗೆ ಬೇಕಾಗಿರುವಂಥ ಸ್ಲೀಪ್ ಸ್ಟಡಿನ ಮಾಡಿಸ್ಕೊಳ್ಳೋದನ್ನ ಮರಿಬೇಡಿ.